ಹಾಸನದಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಜನಜೀವನ ಅಸ್ತವ್ಯಸ್ತವಾಗಿದ್ದು ಹಾಸನದಲ್ಲಿ ದೇವಸ್ಥಾನಗಳು, ಕೆರೆ, ಕಟ್ಟೆ ಎಲ್ಲವೂ ಕೂಡ ತುಂಬಿ ನೀರಿನ ಜಲಾವೃತವಾಗಿರುವಂತಹ ಚಿತ್ರಣವನ್ನು ನೀವು ಗಮನಿಸಬಹುದಾಗಿದೆ. ಇದು ಹಾಸನದಲ್ಲಿ ಆಗ್ತಾ ಇರುವಂತಹ ಮಳೆಯ ಪರಿಣಾಮ, ಯಾವ ರೀತಿಯಾಗಿ ಜಲಾವೃತವಾಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ರಿ. ದೇವಸ್ಥಾನಗಳೆಲ್ಲವೂ ಕೂಡ ಮುಳುಗಡೆಯಾಗಿವೆ, ಮನೆಗಳಿಗೂ ಕೂಡ ನೀರು ನುಗ್ಗಿದೆ, ಜನರ ಬದುಕು ಮೂರಾಬಟ್ಟೆಯಾಗಿದೆ, ಜನ ಎಲ್ಲಿ ಹೋಗೋದು ಅನ್ನುವಂಥ ಚಿಂತನೆಗೆ ದೂಡಿದೆ ಈ ಒಂದು ಮಳೆಯ ಆರ್ಭಟ. ಇನ್ನೂ ಎರಡು ಮೂರು ದಿನ ಮಳೆ ಆಗುತ್ತೆ, ಇನ್ನೂ ಯಾವ ಪರಿಣಾಮವಾಗಿ ಮಳೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಎರಡು ಮೂರು ದಿನ ದೊಡ್ಡ ಮಟ್ಟಿನ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಹೀಗಾಗಿ ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದೆ, ಅಲ್ಲೆಲ್ಲ ನಡುಗಡ್ಡೆಗಳಲ್ಲೆಲ್ಲ ಮನೆಗಳಿದ್ವೆ, ಅವೆಲ್ಲವೂ ಕೂಡ ಸ್ಥಳಾಂತರ ಆಗೋದು ಬೆಸ್ಟ್. ಇಂಥ ಟೈಮ್ನಲ್ಲೂ ಕೂಡ ಮೊಂಡ ಹಠ ಮಾಡಿಕೊಂಡು ಏನೂ ಆಗಲ್ಲ ಅಂತ ಕೂರೋದಕ್ಕೆ ಸಾಧ್ಯ ಆಗಲ್ಲ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಹೀಗಾಗಿ ಕೆಲವು ಮನೆಯಲ್ಲಿದ್ದಂತಹ ಮಂದಿ ಬೇರೆ ಕಡೆಯಲ್ಲಿ ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಆಗಿದ್ದಾರೆ. ನೋಡ್ತಾ ಇದ್ರಿ ದೃಶ್ಯದಲ್ಲಿ ಮನೆಗಳೆಲ್ಲವೂ ಕೂಡ ಮುಳುಗಿ ಹೋಗಿದೆ, ವಾಹನಗಳೆಲ್ಲವೂ ಕೂಡ ನೀರಿನಲ್ಲಿ ಮುಳುಗಿ ಹೋಗಿರುವಂತಹ ಚಿತ್ರಣ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಮೀರ್ ಒಂದು ಸ್ಥಳ ವರದಿಯನ್ನ ಕೊಟ್ಟಿದ್ದಾರೆ, ಹೇಗಿದೆ ಅಲ್ಲಿನ ಚಿತ್ರಣ ನೋಡೋಣ. ರಾಜ್ಯಾದ್ಯಂತ ಸುರಿತಾ ಇರುವಂತಹ ಭಾರಿ ಮಳೆ ಹಾಸನ ಜಿಲ್ಲೆಗೂ ಸಹ ಬಿಡದೆ ಎಡೆಬಿಡದೆ ಕಾಡ್ತಾ ಇದೆ. ನಾವೀಗ ಇರುವಂತಹ ಸ್ಥಳ ಹಾಸನ ಜಿಲ್ಲೆ ಸಕಲೇಶ್ಪುರದ ಅತ್ಯಂತ ಎತ್ತರದ ಸ್ಥಳದಲ್ಲಿ ನಾವೀಗ ಇದ್ದೀವಿ. ಏನು ಹೇಮಾವತಿ ನದಿ ಉಕ್ಕಿ ಹರಿಯುತ್ತಾ ಇರುವಂತಹ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೇವೆ. ಏನು ಪಟ್ಟಣದ ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಹೇಮಾವತಿ ಸೇತುವೆ ಏನಿದೆ ಆ ಭಾಗದಲ್ಲಿ ಉಕ್ಕಿ ಹರಿತಾ ಇರುವಂಥ ನದಿ ತಗ್ಗು ಪ್ರದೇಶಗಳಲ್ಲಿ ನುಗ್ಗಿದೆ. ಏನು ಪ್ರವಾಹದ ರೀತಿಯ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ನಾವು ಕಾಣಬಹುದು. ಸಕಲೇಶ್ಪುರ ಪಟ್ಟಣದ ಎಡಭಾಗದಲ್ಲಿರುವಂಥ ಹೇಮಾವತಿ ನದಿ ಸಂಪೂರ್ಣವಾಗಿ ಉಕ್ಕಿ ಹರಿತಾ ಇರುವಂಥದ್ದು, ಏನು ಸಣ್ಣ ಪುಟ್ಟ ಗುಡಿಸಲುಗಳು ಏನು ಜಲಾವೃತವಾಗಿರುವಂಥ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಏನು ತಗ್ಗು ಪ್ರದೇಶದಲ್ಲಿ ಇರುವಂಥ ಎಲ್ಲ ಸ್ಥಳಗಳಿಗೆ ನೀರು ನುಗ್ಗಿದೆ, ಒಂದು ರೀತಿಯ ಅವಾಂತರ ಸೃಷ್ಟಿಸಿದೆ. ಸಾಕಷ್ಟು ಸಾರ್ವಜನಿಕರು ಒಂದು ಪ್ರಯಾಸ ಪಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು ಸತ್ಯ. ಏನಂತ ಹೇಳಿದರೆ ಮಲೆನಾಡು ಭಾಗಗಳಾದಂತಹ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಮತ್ತು ಸಕಲೇಶ್ಪುರ ಭಾಗದಲ್ಲಿ ಎಡೆಬಿಡದೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಸುರಿಯುತ್ತಿರುವಂಥ ಮಳೆ ಈ ಒಂದು ಭಾರೀ ಪ್ರಮಾಣದ ನೀರು ಹೇಮಾವತಿ ನದಿಗೆ ಹರಿದು ಬರ್ತಾ ಇರುವಂಥದ್ದು ಇಲ್ಲಿ ನಾವು ಕಾಣಬಹುದು. ಏನು ಗದ್ದೆಗಳಿಗೆ ನಾಟಿ ಮಾಡಲಿಕ್ಕೆ ತಯಾರು ಮಾಡಿರುವಂಥ ಗದ್ದೆಗಳು ಮುಳುಗಿ ಜಲಾವೃತವಾಗಿವೆ. ಏನು ಎತ್ತಿನಹೊಳೆ ಕಾಮಗಾರಿ ಮಾಡ್ತಾ ಇರುವಂತಹ ಕಾಮಗಾರಿ ಕೂಡ ಸ್ಥಗಿತಗೊಂಡಿದೆ. ಏನು ರೈಲ್ವೆ ಸೇತುವೆಯ ಒಂದು ಸ್ಥಳ ಮಾತ್ರ ಬಿಟ್ಟು ಸಂಪೂರ್ಣ ಜಲಾವೃತವಾಗಿದ್ದು ಕೆಲವೇ ಅಡಿಗಳು ಇರುವಂಥ ದೃಶ್ಯಾವಳಿಗಳನ್ನು ಸಹ ನಾವು ನೋಡ್ತಾ ಇದ್ದೀವಿ. ಏನು ಮಂಗಳೂರಿಗೆ ಸಂಪರ್ಕ ಕಲ್ಪಿಸಲು ಈಗ ಇರುವಂಥ ಏಕೈಕ ರಸ್ತೆ ಈಗ ಶಿರಾಡಿ ಘಾಟ್ ಇದು. ಈ ಶಿರಾಡಿ ಘಾಟ್ನ ಹಾದು ಹೋಗಿರುವಂಥ ಹೇಮಾವತಿ ನದಿ ಈಗ ಸಂಪೂರ್ಣವಾಗಿ ಅಪಾಯದ ಮಟ್ಟ ರೀತಿಯಲ್ಲೇ ಹರಿತಾ ಇರುವಂಥ ದೃಶ್ಯಾವಳಿಗಳು. ಏನು ಸಕಲೇಶ್ಪುರ ಪಟ್ಟಣ ಇದೀಗ ಪ್ರವಾಹದ ರೀತಿ ಕಾಣಿಸ್ತಾ ಇದೆ. ಏನು ಎಡೆಬಿಡದೆ ಸುರಿತಾ ಇರುವಂತಹ ಭಾರಿ ಮಳೆಗೆ ಸಕಲೇಶ್ಪುರ ಪಟ್ಟಣ ಸೇರಿದಂತೆ ಸಕಲೇಶ್ಪುರ ತಾಲೂಕು ಹಾಗೂ ಹಾಸನ ಜಿಲ್ಲೆಯ 5 ತಾಲೂಕುಗಳಿಗೆ ಈಗಾಗಲೇ ಜಿಲ್ಲಾಡಳಿತ ರಜೆಯನ್ನು ಘೋಷಣೆ ಮಾಡಿರುವಂಥದ್ದು. ಒಂದು ರೀತಿ ತಡವಾಗಿ ಅಂದರೆ ಲೇಟಾಗಿ ಬಂದರೂ ಸಹ ಮಳೆರಾಯ ಲೇಟೆಸ್ಟ್ ಆಗಿ ಬಂದಿದ್ದಾನೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸಮೀರ್, ಪಬ್ಲಿಕ್ ಟಿವಿ, ಹಾಸನ. ಚಿಕ್ಕಮಗಳೂರಿನ ಚಾರ್ಮಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ ಪರಿಣಾಮವಾಗಿ ರಸ್ತೆ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ. ಈಗ ವಾಹನ ಸವಾರರು ಪರದಾಟವನ್ನು ಪಡ್ತಾ ಇದ್ದಾರೆ. ಚಾರ್ಮಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ. ಚಾರ್ಮಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ. ಮತ್ತೆ ಗುಡ್ಡ ಕುಸಿತದ ಒಂದು ಪರಿಣಾಮ ಆಗ್ತಾ ಇದೆ. ಚಾರ್ಮಾಡಿ ಘಾಟ್ನಲ್ಲಿ ಭಾರೀ ಪ್ರಮಾಣದಲ್ಲಿ ನೀರು ಹರಿದು ಬಂದಿರುವಂಥದ್ದು, ಹೀಗಾಗಿ ಅಲ್ಲಿ ವಾಹನ ಸಂಚಾರಕ್ಕೆ ತೊಂದರೆ ಆಗ್ತಾ ಇತ್ತು. ಈಗ ವಾಹನ ಸಂಚಾರವನ್ನು ಕೂಡ ಬಂದ್ ಮಾಡಲಾಗಿದೆ. ಚಾರ್ಮಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಇರೋದು, ಮಣ್ಣು ಕುಸಿತ ಇರೋ ಹಿನ್ನೆಲೆಯಲ್ಲಿ ಅಲ್ಲಿ ವಾಹನ ಸಂಚಾರಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಮಲೆಯ ಮಾರ್ಗದ ಬಳಿ ಈ ದೃಶ್ಯವನ್ನು ನೀವು ಇವಾಗ ಗಮನಿಸ್ತಾ ಇರೋದು. ಅಲ್ಲಿ ವಾಹನ ಸಂಚಾರಕ್ಕೆ ತೊಡಕಾಗ್ತಾ ಇರೋ ಹಿನ್ನೆಲೆಯಲ್ಲಿ ರಸ್ತೆ ಸಂಚಾರವನ್ನು ಬಂದ್ ಮಾಡಲಾಗಿದೆ. ಮತ್ತೆ ಈ ಘಟನೆಗಳು ಮರುಕಳಿಸ್ತಾ ಇದೆ ಚಾರ್ಮಾಡಿ ಘಾಟ್ನಲ್ಲಿ. ಇದು ಜರಿಯದೆ ಇದು ಹೋಗದೆ ಫುಲ್ ಹೋಗುತ್ತೆ, ಕಂಪ್ಲೀಟ್ ಬರುತ್ತೆ.
ಗುಡ್ಡ ಜರುತ್ತಿದೆ, ಬಂದ ಮೇಲೆ ಕಡೆ ಅಲ್ಲಿ ಗುಡ್ಡ ಜರುತ್ತಿದೆ. ಇದು ಜರಿಯದ ಇದು. ಚಾರ್ಮಾಡಿ ಘಾಟ್ನ ಮಲಯ ಮಾರ್ತದ ಬಳಿ ಗುಡ್ಡ ಕುಸಿತ ಆಗಿರುವಂತಹ ದೃಶ್ಯ ನೀವು ಗಮನಿಸ್ತಾ ಇದ್ರಿ. ರಸ್ತೆ ಯಾವುದು, ಗುಡ್ಡ ಯಾವುದು ಗೊತ್ತೇ ಆಗ್ತಾ ಇಲ್ಲ. ಆ ಮಟ್ಟಿಗೆ ಮಣ್ಣು ಕುಸಿತ ಆಗಿರುವಂತಹ ದೃಶ್ಯ ಅದು. ಹೀಗಾಗಿ ವಾಹನ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ. ಮತ್ತೆ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇರೋದ್ರಿಂದಾಗಿ ಒಂದ್ ರೀತಿ ಅಲ್ಲಿ ವಾಹನ ಸಂಚಾರಕ್ಕೆ ಮತ್ತೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಬಂದ್ ಮಾಡ್ತಾರೆ, ಮತ್ತೆ ಸರಿ ಮಾಡ್ಕೊಳ್ಳೋದು, ಮತ್ತೆ ಮೂವ್ ಮಾಡೋದು, ಈ ರೀತಿ ಆಗ್ತಾ ಇದೆ. ಈಗ ಸದ್ಯಕ್ಕಂತೂ ವಾಹನ ಸಂಚಾರವನ್ನ ಬಂದ್ ಮಾಡಲಾಗಿದೆ. ರಸ್ತೆ ಯಾವುದು, ಗುಡ್ಡ ಯಾವುದು ಗೊತ್ತೇ ಆಗ್ತಾ ಇಲ್ಲ. ಸಂಪೂರ್ಣವಾಗಿ ಮಣ್ಣು ಆ ರಸ್ತೆಯನ್ನ ಆವರಿಸ್ಕೊಂಡಿರುವಂತಹ ಚಿತ್ರಣ ನೀವು ಗಮನಿಸ್ತಾ ಇದ್ರಿ. ಜನರಿಗೆ ಒಂದ್ ರೀತಿ ಸಮಸ್ಯೆಗಳು ಹೆಚ್ಚಾನೆ ಇದೆ ಚಾರ್ಮಾಡಿ ಘಾಟ್ನ ಮಲಯ ಮಾರ್ಥದ ಬಳಿ. ಈ ಚಿತ್ರಣ ನೀವು ಗಮನಿಸ್ತಾ ಇರೋದು. ಇದು ಜರಿಯದ ಇದು, ಇದು ಹೋಗದೆ ಫುಲ್ ಹೋಗುತ್ತೆ, ಕಂಪ್ಲೀಟ್ ಬರುತ್ತೆ. ಚಾರ್ಮಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತವಾಗಿದ್ರೆ ಮಡಿಕೇರಿಯಲ್ಲಿ ರಸ್ತೆ ಕುಸಿತಕ್ಕೆ ಒಳಪಟ್ಟಿರುವಂತಹ ದೃಶ್ಯವನ್ನು ಕೂಡ ನಿಮ್ಮ ಮುಂದೆ ಇಡ್ತೀವಿ. ಮಡಿಕೇರಿಯಲ್ಲಿ ಕೂಡ ಬಿರುಕು ಬಿಟ್ಟಿದೆ ರಸ್ತೆಗಳು. ಬಿರು ಮಳೆಗೆ ಆಧುನಿಕ ತಂತ್ರಜ್ಞಾನವನ್ನು ಕೂಡ ಲೆಕ್ಕಿಸದೆ ಕೊಡಗು ಜಿಲ್ಲೆಯಲ್ಲಿ ಮತ್ತೆ ಭೂಕುಸಿತ ಆಗುವಂತಹ ಭೀತಿ ಇದೆ. ಬಿರುಮಳೆಗೆ ಆಧುನಿಕ ತಂತ್ರಜ್ಞಾನಗಳು ಕೂಡ ಲೆಕ್ಕಕ್ಕಿಲ್ಲ. ಕೊಡಗು ಜಿಲ್ಲೆಯಲ್ಲಿ ಮತ್ತೆ ಭೂಕುಸಿತದ ಭೀತಿ. ಮಳೆ ಧಾಟಿಗೆ ಕೊಚ್ಚಿ ಹೋಗ್ತಾ ಇದೆ ಮರಳು ಚೀಲ. ಮೈಸೂರು ಹೆದ್ದಾರಿಯಲ್ಲಿ ಕೂಡ ಈ ರೀತಿ ಕೊಡಗು ಭಾಗದಲ್ಲಿ ಯಾವ ರೀತಿಯಾದಂತಹ ದೃಶ್ಯ ಇದೆ ಅನ್ನೋದು ನೋಡ್ತಾ ಇದೆ. ರಸ್ತೆ ಕುಸಿತ ಆಗಿರೋದ್ರ ಹಿನ್ನೆಲೆಯಲ್ಲಿ ಜನರ ಒಂದು ಪಾಡು ಹೇಳತೀರದಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಮತ್ತೆ ಭೂಕುಸಿತದ ಭೀತಿ ಆವರಿಸಿಕೊಂಡಿದೆ. ಎಂಥ ಆಧುನಿಕ ತಂತ್ರಜ್ಞಾನ ಬಂದರೂ ಕೂಡ ಇದೆಲ್ಲವನ್ನು ಕೂಡ ಮೀರಿ ಹೋಗ್ತಾ ಇದೆ ಮಳೆಯ ಆರ್ಭಟ. ಮಡಿಕೇರಿಯ ಸೋಮವಾರಪೇಟೆಯ ಕಾಡು ಗ್ರಾಮದಲ್ಲೂ ಕೂಡ ಪರಿಸ್ಥಿತಿ ವ್ಯತಿರಿಕ್ತವಾಗಿಲ್ಲ. ಅಲ್ಲಿ ಮನೆಗಳಿಗೆ ನೀರು ನುಗ್ಗಿರುವಂತಹ ಪರಿಣಾಮ ಹಲವು ಗ್ರಾಮಗಳು ನೀರಿನಲ್ಲಿ ಜಲಾವೃತವಾಗಿರುವಂತಹ ಚಿತ್ರಣ ಇದು. ಸೋಮವಾರಪೇಟೆಯ ಕಾಡು ಗ್ರಾಮದಲ್ಲಿ ನೀರಿನಿಂದ ಜನ ಅಂದರೆ ಮಳೆಯ ನೀರಿನಿಂದ ಜನ ತತ್ತರಿಸಿರೋದು. ಮನೆಗಳಿಗೆ ನೀರು ನುಗ್ಗಿರುವಂತಹ ಪರಿಣಾಮ ಹಲವರು ಈಗ ಹೊರಕ್ಕೆ ಅಂದ್ರೆ ಬೀದಿಗೆ ಬಂದು ನಿಂತಿದ್ದಾರೆ. ಎಲ್ಲಿ ಹೋಗೋದು ನಾವು ಅಂತ ತೋಚ್ತಾ ಇಲ್ಲ. ಅದರ ಮಧ್ಯೆಯೇ ಕೂಡ ರಸ್ತೆಯನ್ನು ದಾಟ್ತಾ ಇರತಕ್ಕಂತಹ ಮಹಿಳೆಯರು ಮತ್ತು ಪುರುಷರ ಒಂದು ದೃಶ್ಯವನ್ನು ನೀವು ಗಮನಿಸ್ತಾ ಇದ್ರಿ. ಇದು ಸೋಮವಾರಪೇಟೆಯ ಕಾಡು ಗ್ರಾಮದ ಚಿತ್ರಣ. ಅಲ್ಲಿನ ಪರಿಸ್ಥಿತಿಯ ಕುರಿತಾಗಿ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಒಂದು ಸ್ಥಳ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ. ಜಿಲ್ಲೆಯಲ್ಲಿ ಕಳೆದ ಮೂರು ದಿನಗಳಲ್ಲಿ ಮಳೆಯ ತೀವ್ರತೆ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನದಿ ತಡೆಗಳು ಉಕ್ಕಿ ಹರಿತಾ ಇದೆ. ಈ ಹಿನ್ನೆಲೆಯಲ್ಲಿ ಕೊಡಗು ಜಿಲ್ಲೆ ಸೋಮನಪೇಟೆ ತಾಲೂಕಿನ ನೆಲ್ಲಿಹುದಿಕೆರೆ ಸಮೀಪದ ಬೆಟ್ಟದ ಕಾಡು ಎಂಬಲ್ಲಿ ಕೂಡ ಸಾಕಷ್ಟು ಮಳೆಯ ಹೆಚ್ಚಾಗ್ತಾ ಇದೆ. ಹಾಗಾಗಿ ಮಳೆಯ ತೀವ್ರತೆ ಹೆಚ್ಚಾಗಿದ್ದರಿಂದ ನದಿ ನೀರು ಕೂಡ ಮನೆಯ ಸಮೀಪ ಬರ್ತಾ ಇರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ನೀರು ಏನು ಹರಿವಿದೆ, ನೀರು ಒಳಹರಿವು ಹೆಚ್ಚಾಗ್ತಾ ಇರತಕ್ಕಂಥದ್ದು. ಹಾಗಾಗಿ ಇಲ್ಲಿಯ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಹೀಗಾಗಿ ಅಲ್ಲಿಂದ ಜನ
ಮೀನು ಶಿಫ್ಟ್ ಮಾಡಲಿಕ್ಕೆ ಏನು ತೆಪ್ಪಗಳನ್ನ ಬಳಸ್ಕೊಂಡು ಬೇರೆ ಕಡೆ ಇಲ್ಲಿಂದ ಬೇರೆ ಕಡೆಗೆ ರವಾನೆ ಮಾಡಲಿಕ್ಕೆ ಕೂಡ ಜನರು ಮುಂದಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿಯ ದೃಶ್ಯಗಳು ನೋಡ್ತಾ ಹೋಗ್ಬೋದು. ಅಂದರೆ ನೀರು ಯಾವ ಪ್ರಮಾಣದಲ್ಲಿ ಹೆಚ್ಚಾಗಿ ನೀರಿದೆ ರಸ್ತೆ ಮೇಲೆ ಇದೆ ಅನ್ನೋದು ಕೂಡ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಕೂಡ ಇದೇ ಸಮಸ್ಯೆ ಎದುರಾಗ್ತಾ ಇದೆ. ಮೇಡಮ್, ಏನು ಸಮಸ್ಯೆ ಆಗ್ತಾ ಇಲ್ಲಿ ನೆಲ್ಲೂದಿಕೇರಿ ವ್ಯಾಪ್ತಿಯಲ್ಲಿ? ಈಗ ಬೆಟ್ಟತ್ತಗಾಡು ರಸ್ತೆ ಎಲ್ಲ ವರ್ಷ ಇದೇ ಥರ ನೀರು ಬಂದುಬಿಟ್ಟು ಒಂದು 5-10 ಕುಟುಂಬದವ್ರನ್ನ ಶಿಫ್ಟ್ ಮಾಡಬೇಕು. ಅದು ಒಂದು 5-6 ದಿವಸ ನೀರು ಇಲ್ಲದ ಮೇಲೆ ಪುನಃ ಇಲ್ಲಿಗೆ ಬರೋದು. ಅಧಿಕಾರಿಗಳು ಬಂದು ಎಲ್ಲ ನೋಡ್ಕೊಂಡು ಹೋಗೋದಲ್ಲದೆ ಅವರಿಗೊಂದು ಶಾಶ್ವತ ಪರಿಹಾರ ಇದುವರೆಗೂ ಸಿಕ್ಕಲಿಲ್ಲ. ವರ್ಷ ವರ್ಷ ಇದೇ ಕಷ್ಟ ಆಗಿದೆ. ಈಗ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರೀಗ ಶಿಫ್ಟ್ ಆಗೋದೇ ಇಲ್ಲ. ಇನ್ನು ನಾವು ಇಲ್ಲಿಂದ ಹೋಗೋದಿಲ್ಲ, ನಮಗೆ ಕೊಡೋದಾದರೆ ಅಂಗನವಾಡಿ ಕೊಡಿ, ಇಲ್ಲದ್ರೆ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಇರೋದು ಇನ್ನೂ ಮುಂದಕ್ಕಾದರೆ ಇನ್ನು ಬೇಕಾದಷ್ಟು ಪೈಸರಿ ಜಾಗ ಇಲ್ಲಿ ನೆಲ್ಲೂದಿಕೇರಿ ವ್ಯಾಪ್ತಿಯಲ್ಲೇ ಇದ್ದಾರೆ. ಅದಕ್ಕೆ ಅವರಿಗೊಂದು ಶಾಶ್ವತ ಪರಿಹಾರ ಸಿಕ್ಕಲೇಬೇಕು ಅಂತ ಹೇಳ್ತೇನೆ ನಾನು. ಇಲ್ಲಿ ಈ ಒಳ ಬದಿಯಲ್ಲಿ 75 ಕುಟುಂಬಗಳು ಇದ್ದಾರೆ. ಇಲ್ಲಿ ಎಲ್ಲ ಪಟ್ಟಿ ಮಾಡ್ಕೊಂಡು ಹೋಗಿದ್ದಲ್ಲದೆ ಯಾವುದೇ ಒಂದು ಮತ ತಿರುಗಿ ನೋಡೋದಿಲ್ಲ ಅಧಿಕಾರಿಗಳು. ಅದಕ್ಕೆ ಒಂದು ಶಾಶ್ವತ ಪರಿಹಾರ ಸಿಕ್ಕಲೇಬೇಕು ಅವರಿಗೆ. ಇದು ಇಲ್ಲಿಯ ಜನಗಳು ಹೇಳುವಂತಹ ಮಾತುಗಳು. ಪ್ರತಿ ವರ್ಷವೂ ಮಳೆ ಬಂದಾಗ ಮಾಮೂಲಿ ಪ್ರವಾಹ ಪರಿಸ್ಥಿತಿ ಬರುತ್ತೆ. ಇಲ್ಲಿ ಮತ್ತ 15 ಕುಟುಂಬಗಳು ಕೂಡ ಇಲ್ಲಿ ಇದೆ, ಆದ್ರೆ ಅದನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಕೆಲಸಗಳು ಕೂಡ ಯಾರು ಕೂಡ ಮಾಡ್ತಾ ಇಲ್ಲ. ಬರೀ ಬರ್ತಾರೆ, ತಾಯಪ ಹಾಕೋ ಕೆಲಸಗಳನ್ನ ಮಾತ್ರ ಮಾಡಿ ಹೋಗ್ತಾರೆ ಅನ್ನೋದು ಕೂಡ ಜನರ ಮಾತಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈ ಮಳೆ ಕಳೆದ 3 ದಿನಗಳಿಂದ ಬರ್ತಕ್ಕಂಥ ಮಳೆ, ಕಳೆದ ಬಾರಿ ಏನು ಪ್ರಾಕೃತಿಕ ವಿಕೋಪ ಆಯಿತು ಆ ಮಳೆಯನ್ನು ನೆನಪಿಸುವಂತಹ ಮಳೆಗಳು ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಜಿಲ್ಲೆಯ ಜನತೆ ಸಂಪೂರ್ಣವಾಗಿ ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಮಳೆಯ ತೀವ್ರತೆ ಕೂಡ. ಮತ್ತೆ ಅಷ್ಟೇ ಅಲ್ಲದೆ ಇಡೀ ಕೊಡಗಿನಾದ್ಯಂತ ಸಾಕಷ್ಟು ಗ್ರಾಮಗಳು ಕಗ್ಗತ್ತಲಲ್ಲಿ ಮುಳುಗಿರ್ತಕ್ಕಂಥದ್ದೆ. ಅಷ್ಟೇ ಅಲ್ಲದೆ ನೆಟ್ವರ್ಕ್ಗಳು ಕೂಡ ಇಲ್ಲ. ಹೊರಗಿನ ಪ್ರಪಂಚದಲ್ಲಿ ಏನಾಗ್ತಿದೆ ಅನ್ನೋ ಅರಿವು ಕೂಡ ಜನರಿಗೆ ಇಲ್ಲದಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರ್ತಕ್ಕಂಥದ್ದು. ಒಟ್ಟಾರೆಯಲ್ಲಿ ಮಳೆಯ ತೀವ್ರತೆ ಹೆಚ್ಚಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಳ್ತಾ ಇದೆ. ಮಲ್ಲಿಕಾರ್ಜುನ್, ಪಬ್ಲಿಕ್ ಟಿವಿ, ಮಡಿಕೇರಿ.